ಎಲ್ಲರಿಗೂ ನಮಸ್ಕಾರ. ನಮ್ಮ ರಾಗರಂಜನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ರಾಗರಂಜನಿ ಕಾರ್ಯಕ್ರಮದ ಒಂದು ವಿಶೇಷ ಸಂಚಿಕೆ, ನ್ಯೂ ಇಯರ್ ಸ್ಪೆಷಲ್ ಸಂಚಿಕೆ. ನಮ್ಮ ವೀಕ್ಷಕರಿಗೆಲ್ಲ ಹೊಸ ವರ್ಷದ ಶುಭಾಶಯಗಳು. ಈ ಸ್ಪೆಷಲ್ ಸಂಚಿಕೆಯಲ್ಲಿ ಅತಿಥಿಯಾಗಿ ಬಂದಿದ್ದಾರೆ ನಮ್ಮ ನಾಡಿನ ಪ್ರಖ್ಯಾತ ಸಂಗೀತ ನಿರ್ದೇಶಕರಾದ ಹಾಗೂ ಗಾಯಕರಾದ ಶ್ರೀ ಸಿ ಅಶ್ವತ್ ಅವರು. ಅಶ್ವತ್ ಸರ್, ನಮ್ಮ ಕಾರ್ಯಕ್ರಮ ಬಂದಿದ್ದಕ್ಕೆ ಬಹಳ ಬಹಳ ಧನ್ಯವಾದ. ರಂಗಭೂಮಿ ಗೀತೆಗಳಲ್ಲಿ ಯಾವ ಯಾವ ರೀತಿಯ ಪ್ರಯೋಗಗಳನ್ನು ಮಾಡಿದ್ದೀರಾ, ಸ್ವಲ್ಪ ಹೇಳ್ತೀರಾ? ನನ್ನ ಸಂಗೀತ ನಾಟಕದಲ್ಲಿ ಬಳಸಿರೋದೆಲ್ಲ ಮುಖ್ಯವಾಗಿ ಜಾನಪದದ ದಾಟಿಯ ಮೇಲೆ ಅವಲಂಬಿಸಿರ್ತದೆ. ಎಲ್ಲ ಒಂದ್ ಕಡೆ ಮೂಲಭೂತವಾಗಿ ನಾನು ಹಿಂದೂಸ್ತಾನಿ ಸಂಗೀತ ಸ್ವಲ್ಪ ಕಲ್ತಿದ್ರು ಕೂಡ ಒಳಗೆಲ್ಲೋ ಒಳಗಡೆ ನನಗೆ ಜಾನಪದದಿಯ ಒಂದು ಸೊಗಡು, ದೇಸಿಯ ಸೊಗಡು ಇದೆ ಅಂತ. ಅದು ನನ್ನ ಅದೃಷ್ಟ ಅಂತಕೊಂಡಿದ್ದೆ. ಬೆಟ್ಟದ ತುದಿಯಲ್ಲಿ ಕಾಡುಗಳ ಎದೆಯಲ್ಲಿ ಕಪಿನೀಯ ನದಿಯಲ್ಲಿ ಹೋಗುತ್ತಿರುವುದಲ್ಲಿ. ಸ್ವರ ಸಂಯೋಜನೆ ಮತ್ತು ರಾಗ ಸಂಯೋಜನೆ ಇವು ಎರಡೂದ್ರದ್ದು ಸೆಪರೇಷನ್ ನಿಮ್ಮ ಕಂಪೋಸಿಷನ್ ಅಲ್ಲಿ ಕಾಣಬಹುದು ಅಂತ, ಇದ್ರ ಬಗ್ಗೆ ತಾವೇನು ಹೇಳ್ತೀರಾ? ಪ್ರತಿ ಸ್ವರಕ್ಕೂ ಅದರದೇ ಆದ ಧ್ವನಿ ಇರ್ತದೆ. ಹೌದು, ಒಮ್ ಕೋಮಲ್ ಗಾಂಧಾರ, ದೊಡ್ಡ ಗಾಂಧಾರ, ಚಿಕ್ಕ, ಎಲ್ಲದಕ್ಕೂ ಅದರದೇ ಒಂದು ಧ್ವನಿ ಇರ್ತದೆ. ನಮ್ಮ ಸಾಹಿತ್ಯದಲ್ಲೂ ಹಾಗೆ, ಭಾಷೆಯಲ್ಲೂ ಕೂಡ ಒಂದೊಂದು ಪದಕ್ಕೂ ಅದರದೇ ಆದ ಒಂದು ಧ್ವನಿ ಇರ್ತದೆ. ಈ ಧ್ವನಿಯನ್ನ ಆ ಧ್ವನಿ ಜೊತೆ ಜೋಡಿಸುವಂತ ಕ್ರಮ ಇದು ಬಹಳ ಸೃಜನಾತ್ಮಕವಾದ, ಇದೊಂದು ಚಮತ್ಕಾರ ಅಲ್ಲ. ಅದಕ್ಕೆ ಅದಕ್ಕೆ ಸರಿಯಾಗಿ ಸೇರಿದಾಗೇನೆ ಅದಕ್ಕೆ ಒಂದು ಅರ್ಥ ಬರೋದು. ಇವಾಗ ಎಲ್ಲೋ ಹುಡುಕಿದೆ ಇಲ್ಲದ ದೇವರ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ನೋಡಿ, ಮೂರು ಡೈಮೆನ್ಷನ್ ಬಂತು. ಎಲ್ಲೋ ಹುಡುಕಿದೆ ಅಲ್ಲಿದೆ, ಇಲ್ಲದ ದೇವರ ನಾವು ಅನ್ಕೊಂಡಿರೋದು ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಅದಾದ್ಮೇಲೆ ರಾಗ ಆಗುದಿಲ್ಲ, ಇಲ್ಲೇ ಇರುವ ಗಾಂಧಾರ ಅವಾಯ್ಡ್ ಮಾಡಿ ಸಾರೇ ಮಾಪ ಅಂದ್ರೆ ನಮ್ಮಿಬ್ರು ಹತ್ರ ಅರ್ಥ. ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿ ಸದಾದೆವೋ ನಮ್ಮೊಳಗೆ, ಗುರುತಿ ಸದಾದೆವು ನಮ್ಮೊಳಗೆ, ನಮ್ಮೊಳಗೆ, ನಮ್ಮೊಳಗೆ. ಎಲ್ಲೋ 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 ಹುಡುಕಿದೆ ಇಲ್ಲದ ದೇವರ ಅಂದ್ರೆ ಬರಲ್ಲ. ಇದು ಯಮನ್ ಕಲ್ಯಾಣ್ ರಾಗ ಇತ್ತು ಹೊರತು ಎಲ್ಲೋ ಒಂದು ಪ್ರಶ್ನೆ ಏನ್ ಮಾಡ. ಇದು ನನ್ನ ಒಂದು ಇದು, ಅದರಿಂದ ಮೇಲೆ ಕೆಳಗೆ ಅಂತರ, ಆಳ, ವೈಭವ, ಮೌನ, ನೀನು, ನಾನು, ಇವೆಲ್ಲ ಎಲ್ಲಕ್ಕೂ ಒಂದು ಡಿಸ್ಟೆನ್ಸ್ ಇದೆ ಅಂತ. ಎಲ್ಲದಕ್ಕೂ ಅದರದ್ದೇ ಅದು ಒಂದು ಅರ್ಥ ಇದೆ. ಆಕಾಶ ಅನ್ನು ಮೇಲೆ ಕೇರಿ ಅನ್ನೋದನ್ನ ಕೆಳಗೆ ಹಾಡಕ್ಕಾಗಲ್ಲ. ಸೊ ಇದೇನಾಗುತ್ತೆ, ಅದೇನು ಆ ಪದದಲ್ಲೇ ಒಂದು ಭಾವ ಇದೆ, ಒಂದು ಧ್ವನಿ ಇದೆ. ಓದದಾಗ ಹೆಂಗಿರ್ಬೇಕು, ಯಾರು ಓದದ್ ಹೇಗಿರ್ಬೇಕು ಹಾಗಿರ್ಬೇಕು. ಇವಾಗ ಸಿರಿಗೆರೆಯ ಸಿರಿಗೆರೆಯ ನೀರಲ್ಲಿ ಬಿರಿದ ತಾವರೆಯಲ್ಲಿ ಕೆಂಪಾಗಿ ನಿನ್ನ ಹೆಸರು ಮೋಹನ ರಾಗದಲ್ಲಿ ಸಿರಿಗೆರೆಯ ಅಂದಾಯ್ತು. ಹಂಗ ಓದಲ್ವಲ್ಲ ನಾವು. ಸಿರಿಗೆರೆಯ ನೀರಿನಲ್ಲಿ ಬಿರಿದ ತಾವರೆಯಲ್ಲಿ ಕೆಂಪಾಗಿ ನಿನ್ನ ಹೆಸರು, ಸಿರಿಗೆರೆಯ ನೀರಿನಲ್ಲಿ ಬಿರಿದ ತಾವರೆಯಲ್ಲಿ ಕೆಂಪಾಗಿ ನಿನ್ನ ಹೆಸರು, ನಿನ್ನ ಹೆಸರು. ಇದು ಓದಿಗೆ ಎಷ್ಟು ಹತ್ರ ಇರ್ತದೆ. ಇದು ನನ್ನ ಒಂದು ಪ್ರಯೋಗ. ಇವಾಗ ಒಂದು ಇನ್ನೊಂದು ಒಂದು ಸಣ್ಣ ಇನ್ನೊಂದು ರಾವಣ ಬಂತು ಕಾಡಿಗೆ, ಬಂತು ಪಾಡಿಗೆ, ಬಂತು ಬೀಡಿಗೆ ಅಂತ ಹೇಳ್ಬೇಕಾದ್ರೆ ಒಂದು ಮಧ್ಯಮಾವತಿ ಮಧುಮಾತಿ ಸಾರಾಗುವಂತ ಅದ್ನ ಹೀಗೂ ಮಾಡ್ಬೋದು. ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ, ರಾಗ ಆಗುತ್ತೆ. ಅದೇ ರಾಗ ನಾನು ಬಳಸ್ತಾರೆ, ಸ್ವರ ಆಗ್ತದೆ. ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ, ಬಂತು ಶ್ರಾವಣ, ಬಂತು ಶ್ರಾವಣ. ಇಲ್ಲೂ ರಾಗ ಇದೆ, ಆದ್ರೆ ರಾಗಕ್ಕಿರ್ಬೇಕಾದಂತ ಕಂಕಗಳು ಅದಿಲ್ಲ, ಕೇವಲ ಸ್ವರಗಳು. ಸರ್, ಈಗಷ್ಟೇ ಹೇಳಿದ್ರಲ್ಲ, ಸ್ವರಗಳನ್ನ ಆಧಾರವಾಗಿಟ್ಕೊಂಡು ಹಾಗೂ ರಾಗವನ್ನ ಆಧಾರವಾಗಿಟ್ಕೊಂಡು ನಿಮ್ಮ ಶೈಲಿಯಲ್ಲಿ ಬೇರೆ ಶೈಲಿಗಳನ್ನ ಕಂಪೇರ್ ಮಾಡಿದ್ರೆ ಭಾವಕ್ಕೆ ಬಹಳ ಒತ್ತು ಕೊಡ್ತೀರಾ, ಹಾಗೂ ಮೌತಿಂಗ್ ಆಫ್ ವರ್ಡ್ಸ್, ಇದು ನಾವು ನಿಮ್ ಪ್ರೋಗ್ರಾಮ್ಸ್ ಬಂದಾಗಲೂ ಕೂಡ ನನಗೆ ಬಹಳಷ್ಟು ಸಲ ನೀವು ಹೇಳಿದ್ದೀರಾ. ಸೊ ಅದ್ರ ಬಗ್ಗೆ ನಮ್ಮ ಸಿಂಗರ್ಸ್ಗೆ ಹೇಳ್ತೀರಾ, ಹೇಗೆ ಅದು ಪದಗಳನ್ನ ಅದು ಹೇಗೆ ಮೌತ್ ಮಾಡಿ ಹಾಡಬೇಕು ಅದು? ಅದೇ ಅಲ್ಲೇ ಇರೋದು ನೋಡಿ. ಇವಾಗ ಒಂದು ಪದಕ್ಕೆ ಅದರದೇ ಧ್ವನಿ ಇದೆ ಅಂತ ಹೇಳಿದ್ಮೇಲೆ ಆ ಧ್ವನಿ ನಿಮ್ಮ ಒಳಗಡೆಯಿಂದ ಬರಬೇಕಲ್ಲ.
ಮೌನ ಮೌನ ತಪ್ಪಿತು ನೆಲವ ಚುಮ್ಮನೆ ಪುಳಕಗೊಂಡಿತು ದಾರಿಣಿ ಚುಮ್ಮನೆ. ಅದೊಂದು ಎಕ್ಸ್ಪ್ರೆಷನ್, ಸ್ವರ ಅಲ್ಲದು. ನೀವು ಚುಮ್ಮೇನೆ ಅಂದ್ರೆ ನಮ್ಮ ಆತ್ಮದಲ್ಲಿ ಹೋಗ್ಬೇಕದು. ಹಕ್ಕಿ ಗೊರಲಿನ ಸುರ ತಗಾನಕ್ಕೆ ಬಿಗಿಯು ನಸುವೇ ಸಡಲಿತು ಬೆಚ್ಚ ಬೆಚ್ಚನೆ ಉಸಿರಿ ನಂದರಿ ಗಾಳಿ ಮೆಲ್ಲನೆ ತೆವಳಿತು. ಗಾಳಿ ಮೆಲ್ಲನೆ ತೆವಳಿ ಅಲ್ಲ, ಗಾಳಿ ಮೆಲ್ಲನೆ ತೆವಳಿತು ಮೌನ ಮೌನ. ಈಗ ದುರ್ಗಾ ರಾಗವನ್ನು ನಾವು ಯೂಶುವಲ್ ಆಗಿ ನಮ್ಮ ಶಾಸ್ತ್ರೀಯ ಸಂಗೀತದವರು ನಾವು ನುಡಿಸುವಾಗ ಆ ನೇಚರ್ ಬಗ್ಗೆ ಡಿಸ್ಕ್ರೈಬ್ ಮಾಡಬೇಕಾದ್ರೆ ಒಂದು ಸುಂದರವಾದ ಶೃಂಗಾರ ರಸದ ಒಂದು ಗೀತೆಯನ್ನು ಕಂಪೋಸ್ ಮಾಡಬೇಕಾದ್ರೆ ಮಾಡ್ತೀವಿ. ಅದು ನ್ಯಾಚುರಲ್ ಆಗಿ ಅಶ್ವತ್ ಅವರು ದುರ್ಗಾ ರಾಗಕ್ಕೆ ಸಂಬಂಧಪಟ್ಟರು ಹಾಗೆ ಸಾಹಿತ್ಯ ಇರೋದ್ರಿಂದ ದುರ್ಗಾ ರಾಗಕ್ಕೆ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ. ಆಮೇಲೆ ಇವಾಗ ಚಿತ್ರ ಸಂಗೀತದ ಬಗ್ಗೆ ನಾವು ಮಾತಾಡೋದಾದ್ರೆ ಅನೇಕ ಚಿತ್ರ ಸಂಗೀತ ನಿರ್ದೇಶಕರಿಗೆ ಈ ಶಾಸ್ತ್ರೀಯ ಸಂಗೀತದ ಜ್ಞಾನ ಇರೋದಿಲ್ಲ. ಚಿತ್ರ ಸಂಗೀತದಲ್ಲಿ ಬಹಳ ಆಶ್ಚರ್ಯ ಅಂತಂದ್ರೆ ಸಂಗೀತ ಚಿತ್ರ ಸಂಗೀತ ನಿರ್ದೇಶಕನಾಗ್ಬೇಕಾದ್ರೆ ಸಂಗೀತ ಗೊತ್ತಿರಬೇಕು ಅನ್ನೋದು ಬೇಕಾಗಿಲ್ಲ. ಅದೇ ಆಶ್ಚರ್ಯ. ಹಂಗೆ ನೋಡಿದರೆ ಬಹಳ ಕಷ್ಟವಾದ ಗಾಯನ ಚಿತ್ರ ಸಂಗೀತ. ಹಾಡುವುದು ಕಷ್ಟ, ಕಂಪೋಸ್ ಮಾಡುವುದು ಕಷ್ಟ. ಇಳಿರಾಜರವರ ಕೆಲವು ಗೀತೆಗಳನ್ನು ನಾವು ಕೇಳಿದಾಗ ನಿಮ್ಗೆ ಇದು ಗೀತ ಅಂತ ಚಿತ್ರದ್ದು ಅದಲ್ಲ, ಅದು ಹೇಗೆ ಆ ಸ್ವರಗಳನ್ನ ಆ ರೀತಿಯ ಒಂದು ಸುಗಮ ಸಂಗೀತವಲ್ಲದೆ ಶಾಸ್ತ್ರೀಯ ಚಿತ್ರ ಸಂಗೀತಕ್ಕಾಗಿ ಅದನ್ನ ಅಳವಡಿಸ್ತಾರೆ. ಅದಕ್ಕೆ ಸಾವಿರಾರು ಉದಾಹರಣೆಗಳಿದೆ ಸರ್. ಅದರಿಂದ ಚಿತ್ರ ಸಂಗೀತದ ಶಕ್ತಿಯೇ ಬೇರೆ. ಅದರಲ್ಲಿ ಅಲ್ಲಿ ನಿಜವಾಗ್ಲೂ ಚಿತ್ರ ಸಂಗೀತದ ಮೂಲಕವೇ ಹಿಂದಿನ ಕಾಲದಲ್ಲಿ ಶಾಸ್ತ್ರೀಯ ಸಂಗೀತ ಅದ್ಭುತವಾಗಿ ತಲುಪ್ತಾ ಇದ್ದಿತ್ತು. ಈಗಿಲ್ಲದೆ ಇರ್ಬೋದು. ಬೈಜುಪ್ಪ ಅವರ ಅನ್ನೋ ಒಂದು ಗೀತೆ ನೀವು ತಗೊಂಡ್ಬಿಟ್ರೆ ಭೈರವಿ ಅಂತ ಒಂದು ರಾಗದಲ್ಲಿ ಅಂತ ಒಂದು ಸರಳ ಗೀತೆ ಮಾಡಬಹುದು ಅಂತ ಅಜ್ಜ ಒಂದು. ಆಮೇಲೆ ಓ ದುನಿಯಾಕೆ ರಘುವಾಲೇ ಆ ದರ್ಬಾರಿಕರಣ ಹಂಗೆ ಮನಸ್ಬಾರ್ದು ಯಾರಿಗೂ ಗೊತ್ತಿಲ್ಲ. ಸೊ ನಾ ಹೇಳುದು ತುಂಬಾ ಚಿತ್ರ ಸಂಗೀತದ ಮೂಲಕ ಶಾಸ್ತ್ರೀಯ ಸಂಗೀತಕ್ಕೆ ಸಾಕಷ್ಟು ಒತ್ತು ಸಿಕ್ಕಿದೆ. ಇವತ್ತಿನ ದಿವಸ ಪಶ್ಚಿಮಾತ್ಯದ ಸಂಗೀತ ಧಾಟಿಗಳು ಕಾರ್ಡ್ ಸಿಸ್ಟಮ್ಗಳಿಗೆ ಬಹಳಷ್ಟು ಪ್ರಯೋಗಗಳಾಗ್ತಾ ಇದೆ. ತಪ್ಪು ಅನ್ನಕ್ಕಾಗಲ್ಲ, ಅದೊಂದು ಶೈಲಿ. ಇವತ್ತಿನ ದಿವಸ ಅದು ಇವತ್ತು ಚಲಾವಣೆಯಲ್ಲಿ ನಡೀತಿದೆ. ಇಡೀ ಭಾರತದಲ್ಲೇ ಚಿತ್ರ ಸಂಗೀತದಲ್ಲಿ ಪರಿವರ್ತನೆ ಕಾಣ್ತಾ ಇದೆ. ಅದನ್ನ ನಾವು ಇವತ್ತಿಗೂ ಕಾಣ್ತಿದೀವಿ. ನಿಮ್ಮ ಫೇವರೇಟ್ ಕಂಪೋಸರ್, ಮ್ಯೂಸಿಕ್ ಕಂಪೋಸರ್ ಮತ್ತೆ ಫೇವರೇಟ್ ಸಿಂಗರ್ ಯಾರು ಹೇಳ್ಬೇಕು? ಎಲ್ರೂ ಹೇಳು, ದೇಶ ಪ್ರಪಂಚ ಹೇಳು. ಒಂದು ವಾಯ್ಸ್ ಅದು ಮೊಹಮ್ಮದ್ ರಫಿ ಅನ್ನೋದು. ಸೊ ನಂದೇನು ವಿಶೇಷ ಏನಿಲ್ಲ ಬಿಡಿ, ಅದು ಸುಮ್ಮನೆ ಹೇಳ್ಬೇಕಷ್ಟೆ. ಆ ವಾಯ್ಸ್ಗೆ ಈಕ್ವಲ್ ಇವತ್ತಿಲ್ಲ, ಇನ್ನು ಮುಂದೆ ಬರುದು ಇಲ್ಲ. ಹೀಗಾಗಿ ಮೊಹಮ್ಮದ್ ರಫಿ ಅವರು ಇಷ್ಟವಾದ್ರು. ಆಮೇಲೆ ನೌಶಾದ್ ಇಷ್ಟವಾದ್ರು. ಈ ನೌಶಾದ್ ಮೊಹಮ್ಮದ್ ರಫಿ ಇದು ಕೇಳ್ತಾ ಕೇಳ್ತಾ ಕೆಲವು ಶಬಾಬು ಎಲ್ಲ ಕೇಳಿದ್ದೀನಿ, ಶಬ್ನಮ್ ಎಲ್ಲ ಬ್ಯೂಟಿಫುಲ್. ಅಲ್ಲಿ ಒಂದು ಹೊಸ ಎಂಟ್ರಿ ಆಯ್ತು, ಅದು ಬರ್ಮನ್ ರಾವ್. ಎಸ್ ಟಿ ಬರ್ಮನ್ ಅವ್ರ ಹಾಡು ಕೇಳಿದ್ಮೇಲೆ ನನ್ಗೇನೋ ನಮ್ಮ ಮಣ್ಣಿನ ವಾಸನೆಯಿಂದ ನಾವು ಹಾಡು ಹುಟ್ಟಿಸ್ಬೇಕು. ಈ ಜಾನಪದ ಸಂಗೀತೆಯ ಒಂದು ಶಕ್ತಿ ಅದು ಸೊಗಡು ನನಗೆ ಅವರಿಂದ ಕತ್ಕೊಂಡೆ. ಅದರಿಂದ ಇವರಿಬ್ಬರನ್ನು ಬಹಳ ಮೆಚ್ಕೋತೀನಿ. ಹಂಗೆ ನೋಡಿದರೆ ಸ್ವರ ಸಂಯೋಜನೆಯ ಕಲ್ಪನೆಯನ್ನು ಮೊಟ್ಟ ಮೊದಲು ಹುಟ್ಟು ಹಾಕಿದವರೇ ನೌಶಾದ್. ನನಗೆ ವಿಚಿತ್ರವಾದ ಒಂದು ವಿಚಿತ್ರ ಪರಿಣಾಮ ಬೀರಿದ ಒಂದು ರಾಗ ಕಲಾವ್. ಹೊಸಿಲ ಬಳ್ಳಿ ಪಂದೊಡನ್ನಿ ಬಾಗಿಲನ್ನು ತೆರವಾಕೆ ಹೆಸರೇನು ಎನ್ನುವಾಕೆ ಮನೆಯೊಳಿಲ್ಲ ಬಿಸಿಲೊಳಗೆ ನೆಲಲೊಳಗೆ
ಪಕ್ಕದಲ್ಲಿ ಇರುವಾಗೆ ಹಸುರು ಕುಕ್ಕಸರಾಕೆ ಮನೆಯೊಳಿಲ್ಲ ಮನೆಯೊಳಿಲ್ಲ ಹೊಸಿಲ ಬಳ್ಳಿ ಬಂದೊಡನೆ ವೀಕ್ಷಕರೇ, ಕಲಾವತಿ ರಾಗದ ಬಗ್ಗೆ ಅವರು ಹೇಳಿದ್ರು, ಅದರದ ಒಂದು ಚಿಕ್ಕ ಪರಿಚಯ ನಾನು ಇಲ್ಲೇ ಮಾಡಿಕೊಟ್ಬಿಡ್ತೀನಿ. ಷಡ್ಜ ಶುದ್ಧ ಗಾಂಧಾರ, ಪಂಚಮ ಶುದ್ಧ ದೈವತ್, ಕೋಮಲ್ ನಿಷಾದ್ ಮತ್ತೆ ಸ, ಇದರಲ್ಲಿ ರೇ ಮತ್ತೆ ವ ಮ ಇವೆರಡು ವರ್ಜ ಸ್ವರಗಳು. ಸ ಗ ಪದ ನಿ ಸ ನಿ ದ ಪ ಗ ದ ಪ ಗ ಸ ಗ ಸ ನಿ ದ ದ ನಿ ಸ ಗ ಪದ ನಿ ದ ಪ ಸ ನಿ ದ ಪ ದ ಗ ಪ ಗ ಸ ಬ್ರೇಕ್. ದೀಪವು ನಿನ್ನದೆ, ಗಾಳಿಯೂ ನಿನ್ನದೆ, ಆರದಿರಲಿ ಬೆಳಕು, ಕಡಲು ನಿನ್ನದೆ, ಅಡುಗೂ ನಿನ್ನದೆ, ಮುಳುಗದಿರಲಿ ಬದುಕು, ದೀಪವು ನಿನ್ನದೆ. ಸರ್ ಆಗದು ಅದು ಹಿಂದೂಸ್ತಾನಿಯಲ್ಲಿ ಯಾವ್ದೊಂದು ವಿಶೇಷ ರಾಗ ಇಲ್ಲ, ಬಟ್ ಪುರಿ ಅದನ್ನಷ್ಟ್ರಲ್ಲಿ ಪಂಚಮ್ ತೆಗೆದ್ಬಿಟ್ರೆ ನೀವು ಮಾಡಿರೋ ಕಂಪೋಸಿಷನ್ ಬರುತ್ತೆ. ಒಂಥರ ವಿಚಿ ಧ್ಯಾನಕ್ಕೆ ಹೋಗ್ತೀವಿ. ಆ ರಾಗದ ಶಕ್ತಿ ಅದು ಪಂಚಮ ಅಂತ ತೆಗೆದಿರೋದ್ರಿ, ಅದಕ್ಕೆ ಹೋಗಿ ಆ ರಾಗ ಅದಕ್ಕೆ ಸರಿ ಹೊಂದ್ಕೊತು ಅರ್ಥವೂ ಆಗಿದೆ. ಸಾಕಿದೆ, ಪ್ರೇಯರ್ ಇನ್ನೇನು ಬೇಕಿಲ್ಲ. ಅಶ್ವತ್ ಸರ್, ನಿಮ್ಮ ಈ ಶಿಶುನಾಳ ಶರೀಫರ ಗೀತೆಗಳನ್ನ ನೀವು ಕಂಪೋಸ್ ಮಾಡಿದ್ರೆ ತುಂಬಾ ಜನಪ್ರಿಯ, ಅದು ಎಲ್ಲರೂ ಹಾಡ್ತಾರೆ. ನಮ್ಮಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಬಂದಾಗ ಕೂಡ ಅವರು ಕೂಡ ತುಂಬಾ ಫೇವ್ರೇಟ್. ಸೊ ನೀವು ಕಂಪೋಸ್ ಮಾಡಬೇಕಾದ್ರೆ ಎಲ್ಲ ವರ್ಗದ ಸಂಗೀತಾಸಕ್ತರಿಗೆ ಅದು ಅವ್ರಿಗೆ ಹಾಡ್ಕೊಳ್ಳೋಕ್ಕೆ ಅನುಕೂಲ ಆಗೋ ಥರ ಆಗಲಿ ಅಂತ ಹೇಳಿ ಸಿಂಪ್ಲಿಫೈಡ್ ಫಾರ್ಮಲ್ಲಿ ಮಾಡಬೇಕು ಅಂತ ತಲೆಯಲ್ಲಿ ಇಟ್ಕೊಂಡು ಮಾಡ್ತೀರಾ, ಅಥವಾ ಆ ಟ್ಯೂನ್ಸೇ ಹಾಗೆ ಇರುತ್ತಾ? ಸಂತ ಶಿಶುನಾಥ್ ಶರೀಫ್ ಸಾಹೇಬ ಅವನ ಸಾಹಿತ್ಯದಲ್ಲಿ ಬೇರೆ ಪ್ರಕಾರ. ಆತನ ಸಾಹಿತ್ಯದಲ್ಲಿ ಎಲ್ಲೂ ಯಾವ ದೇವರನ್ನು ಆತ ಮೆನ್ಷನ್ ಮಾಡೋದಿಲ್ಲ. ಬದುಕಿನ ನಿಜ ಸತ್ಯಗಳನ್ನು ತೆಗೆದುಕೊಂಡು ಒಳ್ಳೆಯವನಾಗಿ ಬದುಕಪ್ಪ ಅಂತ, ಅದು ತತ್ವಗೀತೆಯ ಶೈಲಿ. ಸೊ ಅಲ್ಲಿ ಒಂದು ಭಕ್ತಿಯ ಅಂಶ ಇದೆ, ತತ್ವಗೀತೆಯ ಅಂಶ ಇದೆ, ಭಕ್ತಿಯ ಅಂಶ ಇದೆ. ಉತ್ತರ ಕರ್ನಾಟಕದ ದೇಶೀಯ ಭಾಷೆ ಇದೆ. ಸೊ ಉತ್ತರ ಕರ್ನಾಟಕದ ದೇಶೀಯ ಆ ಭಾಷೆ ಹೊಂದಬೇಕಾದ್ರೆ ಅಲ್ಲಿಯ ಜಾನಪದ ಸೊಗಡಿರಬೇಕು. ಭಕ್ತಿಗೆ ಸಂಬಂಧಪಟ್ಟಿರೋದ್ರಿಂದ ಮೂಲತಃ ಮಾಧುರ್ಯಮಾಯಿ ರಾಗಕ್ಕೆ ಹೆಚ್ಚು ಪ್ರಾಧಾನ್ಯ, ಸ್ವರ ಸಂಯೋಜನೆ ವರ್ಕ್ ಆಗೋದಿಲ್ಲ ಇರಬೇಕು. ಆಮೇಲೆ ಇದು ಜನಕ್ಕೆ ಸ್ವಲ್ಪ ಒಂದು ಒಂದು ವಾತಾವರಣ, ಇದರಿಂದ ನಾಟಕೀಯತೆ ಇರಬೇಕು. ಸೊ ಈ ಮೂರು ಅಂಶಗಳನ್ನು ಸೇರಿಸಿ ಒಂದು ವಿಶೇಷವಾದ ಸಂಗೀತ ಮಾಧ್ಯಮ, ಸಂಗೀತ ಪ್ರಕಾರ. ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ, ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ, ಈ ದಿನ ಹೋದಾಕಿ ಇರು ಬಾಳಜೋಕಿ, ಈ ದಿನ ಹೋದಾಕಿ ಇರು ಬಾಳಜೋಕಿ, ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ, ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ. ಇದೊಂದು ಕರ್ನಾಟಕ ರಾಗ ಆದ್ರೂ ಹೆಂಗೆ ಆಮೇಲೆ ಆಯಿರ್ಬೋದು ಅನ್ನೋದನ್ನು ಒಂದು ಜಾನಪದ ಮಾಡ್ಬೋದಾ? ಮೊಹದ ಹೆಂಡತಿ ತೀರಿದ ಬಳಿಕ ಮಾವಾನ ಮನೆಯ ಹಂಗೆ ನ್ಯಾಕೋ, ಸಾವು ನೋವಿಗೆ ಸಾರದ ಬೀಗನ ಮಾತಿನ ಹಂಗೊಂದೆನಗ್ಯಾಕೋ, ಮಾತಿನ ಹಂಗೊಂದೆನಗ್ಯಾಕೋ. ಮುಹದ ಹೆಂಡತಿ ತೀರಿದ ಬಳಿಕ ಮಾವಾನ ಮನೆಯ ಹಂಗೆ ನ್ಯಾಕೋ. ವೀಕ್ಷಕರೇ, ಈ ಕಾರ್ಯಕ್ರಮ ಮುಗಿಸೋಕೆ ಮುಂಚೆ ನಾನು ಮತ್ತೆ ಅಶ್ವತ್ ಸರ್ ಮತ್ತೊಂದು ಗೀತೆಯನ್ನು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ.
ಮತ್ತೊಮ್ಮೆ ನಿಮ್ಮೆಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ರಾಗರಂಜನಿ ತಂಡ ಮತ್ತು ಇ ಟಿ ವಿ ಕನ್ನಡ ಚಾನೆಲ್ ಪರವಾಗಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಶುಭವಾಗಲಿ ಅಂತ ಕೇಳಿಕೊಳ್ಳುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ ಒಂದು ಹೊಸ ಸಂಚಿಕೆಯೊಂದಿಗೆ. ಹೊಸ ವರ್ಷ ಚೆನ್ನಾಗಿ ಆಚರಿಸಿ, ಸಂತೋಷ ಪಡಿ. ನಮಸ್ಕಾರ. ಅಶ್ವತ್ ಸರ್, ಭೀಮ್ಪ್ಲಾಸ್ ರಾಗದಲ್ಲಿ ಒಂದು ಯಾವುದಾದ್ರೂ ಗೀತೆಯನ್ನು ಪ್ರಸ್ತುತಪಡಿಸೋಣ ನಮ್ಮ ವೀಕ್ಷಕರಿಗೋಸ್ಕರ. ನಿನ್ನೊಲುಮೆಯಿಂದಲೇ ಬಾಳು ಬೆಳಕಾಗಿರಲು, ಚಂದ್ರಮುಖಿ ನೀನೆನಲು ತಪ್ಪೀರಿ. ನಿನ್ನ ಸೌಜನ್ಯವೇ ದಾರಿ ನೆರಳಾಗಿರಲು, ದಾರಿ ನೆರಳಾಗಿರಲು, ದಾರಿ ನೆರಳಾಗಿರಲು. ನಿನ್ನ ಸೌಜನ್ಯವೇ ದಾರಿ ನೆರಳಾಗಿರಲು, ನಿತ್ಯ ಸುಖಿ ನೀನೆನಲು ಒಪ್ಪೀರಿ. ನಿನ್ನೊಲುಮೆ ಇಂದಲೇ